ಬರಲು ಇಷ್ಟೇಕೆ ತಡವಾಯ್ತಮ್ಮ? ನಾನೆಲ್ಲ ಬೇಗ ಬರ್ಬೇಕಂತ ರೆಡಿ ಆಗಿದ್ನಪ್ಪ. ಆದ್ರೆ ಆ ಫಕೀರನ್ಗೆ ದೋಬಿ ಅಂಗಡಿಗೆ ಹೋಗ್ಬಾ ಅಂತ ಹೇಳ್ದಿ. ಅವ್ನು ಬರೋದಕ್ಕೆ ಲೇಟ್ ಮಾಡ್ದಾಗ ಅದಕ್ಕೆ ಇಷ್ಟೊತ್ತಾಯ್ತು. ಏ ಫಕೀರ, ಏನೋ ಫಕೀರ, ದೂಬಿ ಅಂಗಡಿಗೆ ನಾಳೆ ಹೋಗಿದ್ದರೆ ಬರುತ್ತಿದ್ದಿಲ್ಲ ಏನು? ಇವತ್ತೇ ಅಂತದ್ದೇನು ಕೆಲಸ ಇತ್ತು ಹೋಗಲು? ಹೋಗೋದಿಲ್ಲ ಅಂದ್ರೆ ಅಪ್ಪರು ದನಕ್ಕೆ ಒದ್ದಂಗ ಓದಿತಾರಿ. ಅವರು ಈ ಕ್ಯಾಂಟೀನಾಗ ಸಾರ ಕೊಟ್ಟಾರಿ, ತಿಳಿ ಸಾರಿ ಎಲ್ಲ ಸೋರ್ ಹೋಗೈತ್ರಿಪ್ಪ. ಸೋರ್ಲ್ ಬಿಡು ಫಕೀರ, ಈ ಬುಟ್ಟಿಯನ್ನು ಒಯ್ದು ಬನ್ನಿ ಗಿಡದ ಬುಡದಲ್ಲಿಟ್ಟು ಬಾ. ಅತ್ತಿಗೆಮ್ಮ, ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಚರಗ ಚೆಲ್ಲು. ನಾನು ನಮ್ಮ ಸ್ನೇಹಿತರು ಕೂಡಿ ಒಂದು ಸುಗ್ಗಿ ಹಾಡನ್ನಾದ ಹಾಡುತ್ತೇವೆ.
ನೋಡು ಬಿಸಿಲಿನಲ್ಲಿ ಮಗನೇ ಬಸವಂತ, ಇಂದು ಸೀಗೆ ಹುಣ್ಣಿಮೆ, ರೈತರಿಗೆ ಸಂಭ್ರಮದ ದಿನ. ಇಂಥ ಸಂಭ್ರಮದ ದಿನದಂದು ಮನೆಯಲ್ಲಿರಲು ನನ್ನ ಮನಸ್ಸಾದರೂ ಹೇಗೆ ಒಪ್ಪುತ್ತಪ್ಪ? ಹಾ ಬಸವಂತ, ಇಲ್ಲಿಯವರೆಗೂ ನೀವು ಹಾಡಿದ ಹಾಡು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಆನಂದ ಆಯ್ತಪ್ಪ. ಅಪ್ಪವ್ರ ನಿಮ್ಗೆ ಆನಂದ ಆಗಿರೈತ್ರಿ, ಆದ್ರೆ ನಿಮ್ಮ ಮಾತು ಕೇಳ ಭಾಳ ದುಃಖ ಆಗ್ಯದ್ರಿ. ಯಾಕೋ, ಏನಾಯ್ತು? ಏನ್ ಮಾಡದ್ರಿ, ನಮ್ದು ಇದ್ದಿದ್ದೆರಡು ಎಕರೆ ಹೊಲ ನಿಮ್ಮ ಮಗ ತಮ್ಮ ಹೆಸರಲ್ಲಿ ಹಾಕೊಂಡನ್ರಿ, ಕೋತೋಲ್ ಕಟ್ಕೊಂಡು ಆಲೂರು ಸ್ವಾಮಿಗೆ ಹೋಗಿ ಪಾರ್ಟಿ ಮಾಡಿ ಎಲ್ಲ ನಮಗೆ ಬರ್ಬಾದ್ ಮಾಡ್ಯಾರ್ರಿ. ನಮಗರೆ ಬಿಡ್ರಿ, ಚಾ ಪಡಿ ಬಸ ಮುತ್ಯಾರಿ, ದುಧನಿದಿಂದ ಬೋರುಟ್ಟಿ ಸ್ಟೇಷನ್ ರೈಲ್ವೆ ಅಲ್ಲಿ ಕಾರಣ ನಿಮ್ಮ ಮಗಾರೇ ರೀ. ಅವ್ರದ್ದು ಇದ್ದಿದ್ದು 1 ಎಕರೆ ಹೊಲ ಎಲ್ಲ ಬರ್ಬಾದ್ ಮಾಡ್ಯಾರ್ರಿ. ಅದು ಏನೋ ಹತ್ತಾರಲ್ರಿ ಹಾಂ ಮಾಡ್ಯಾರ್ರಿ. ಅದಕ್ಕೆ ನೋಡ್ರಿ ಸೌಕರ ಏನು ಮಾಡ್ತೀರಿ, ಖೂನಿಲ್ಲ, ನಮ್ಮ ಕಡೆ ಲಕ್ಷ ಇಡ್ರಿ, ನಾವು ಬರ್ತೇವ್ರಿಪ್ಪ. ಅಪ್ಪ ಕೇಳಿದನಪ್ಪ ಬಡವರಿಗೆ ಮಾಡಿದ ನ್ಯಾಯವನ್ನು. ನೀವೇನು ಹೆದರಬೇಡಿ, ನಿಮ್ಮ ಆಸ್ತಿಯನ್ನು ನಿಮ್ಮ ಹೆಸರಿಗೆ ನೋಂದಾಯಿಸಿ ಕೊಡುವೆನು. ಅಪ್ಪ ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ಅವರ ಕಣ್ಣಿನಲ್ಲಿ ಬೇರುವ ನೀರಿನಿಂದ ಹೊಲಕ್ಕೆ ನೀರು ಉಳಿಸಿ ಅದರಪ್ಪ ಶ್ರೀಮಂತನೆಂದು ಎನಿಸಿಕೊಳ್ಳಲು ಹೊರಟಿರುವ ಅಣ್ಣ ಅವರ ಬಿಸಿ ಉಸಿರಿನ ಶಾಪ ನಿಮಗೆ ತಟ್ಟದೇ ಇರಲಾರದು. ಮಗನೇ ಬಸವಂತ, ನಾನೇನು ಮಾಡಲಿ? ಯಾರ ಕರ್ಮಕ್ಕೆ ಅವರೇ ಹೊಣೆ. ಅವನು ಮಾಡಿದ್ದು ಅವನು ಅನುಭವಿಸಲೇಬೇಕಪ್ಪ. ಸಮಾಜದಲ್ಲಿ ಧರ್ಮ ಸಾಮ್ರಾಜ್ಯದ ಗುಡಿಯನ್ನು ಕಟ್ಟಿ ಸತ್ಯವೆಂಬ ಶಿಖರವನ್ನಿಟ್ಟಾಗ ಸಮಾಜ ಉನ್ನತ ಮಟ್ಟಕ್ಕೆ ಬರುವುದು. ಅದು ಎಲ್ಲವನ್ನು ತಿಳಿದು ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳುವುದಕ್ಕಾಗಿ ಅಧರ್ಮದ ಗುಡಿಯನ್ನು ಕಟ್ಟಿ ಶಿಟ್ಟಿ ಎಂಬ ದೇವರನ್ನು ಸ್ಥಾಪಿಸಿ ಪೂಜಾರಿಯನ್ನು ನೇಮಿಸಿ ಬಿಡುತ್ತಾರೆ. ಅಂದಾಗ ಸಮಾಜ ಕಣ್ಣಿಲ್ಲದ ಕುರುಡನಾಗಿ ಬಿಟ್ಟಿದೆ. ಹೆಚ್ಚಿನ ಸ್ವಾರ್ಥ ಸಾಧಕರು ದೂರಾಗವರು. ಆಗ ಸಮಾಜದಲ್ಲಿ ಸ್ವಾಗತದ ಪರಿಮಳ ಬೀರುವುದು. ನಡೆಯಿರಿ, ಇಂಥ ಸಂಭ್ರಮ ದಿನದಲ್ಲಿ ಈ ಹಾಳು ಸಮಾಜದ ವಿಚಾರ ನಮಗೇಕೆ? ಪೂಜೆ ಮಾಡಿ ಊಟ ಮುಗಿಸಿದ್ರಾಯ್ತು. ನಡಿಯಪ್ಪ.